ಮಗಳೇ, ನಿನ್ನ ಹಳೆ ನೆನಪುಗಳೆಲ್ಲ ತುಂಬಿರೋ ಈ ನಿನ್ನ ರೂಮ್ಗೆ ನಾನು ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ. ಬಾ. ಥ್ಯಾಂಕ್ಸ್ ಅಮ್ಮ. ಮಗಳೇ, ಇನ್ಮೇಲೆ ಇದೇ ನಿನ್ನ ಪರ್ಮನೆಂಟ್ ರೂಮು. ಇದು ಹೇಗಿರ್ಬೇಕು ಅಂತ ನೀನು ನನ್ನ ಹತ್ರ ಆಗ್ಲಿ ಅಥವಾ ಅಪ್ಪಾಜಿ ಹತ್ರ ಆದ್ರೂ ಹೇಳಿದ್ರೆ ಅದೇ ತರ ನಾವು ಮಾಡಿಸ್ಕೊಡ್ತೀವಿ. ಅಮ್ಮ, ಸಂಬಂಧನೇ ಇಲ್ದಿರೋ ನಮ್ಗೆ ನಿಮ್ಮ ಮನೇಲಿ ಜಾಗ ಕೊಟ್ಟು ಮನಸ್ಸಲ್ಲಿ ಮಗಳು ಅನ್ನೋ ಸ್ಥಾನ ಕೊಟ್ಟಿದ್ದೀರ, ಇಷ್ಟೇ ಸಾಕಮ್ಮ ಈ ಜೀವಕ್ಕೆ. ಇದಕ್ಕೂ ಮೀರಿ ನಾನು ಇರೋ ರೂಮ್ ಹಾಗಿರ್ಬೇಕು ಹೀಗಿರ್ಬೇಕು ಅಂತೆಲ್ಲ ಬಯಸೋಳಲ್ಲ ನಾನು. ತಟ್ಟಿ, ನೀನ್ ನಮ್ ಮಗಳು ಅಂತ ಆದ್ಮೇಲೆ ನಿನ್ಗೆ ಏನ್ ಬೇಕು ಅಂತ ಕೇಳೋ ರೈಟ್ಸ್ ಎಲ್ಲ ಇದೆ, ಆರಾಮಾಗಿ ಕೇಳ್ಬೋದು. ಹಾಗೆ ಒಂದ್ ಮಾತ್ ನೆನ್ಪಿಟ್ಕೋ, ಅನಾಥರಾದವ್ರನ್ನ ಸಂಬಂಧ ಇಲ್ದೇ ಇರೋರ್ನ ನಿಮ್ ಮನೆ ಕರ್ಕೊಂಡ್ ಬಂದ್ ಇಟ್ಕೊಂಡ್ರಿ ಅಂತ ಅನ್ಬೇಡ. ನಿಮಗೂ ನಮಗೂ ಸಂಬಂಧ ಇದೆ, ಅದು ರಕ್ತ ಸಂಬಂಧನೂ ಮೀರಿ ಸಂಬಂಧ. ಯಶೋಧೆ ಕೃಷ್ಣನ್ ಮಧ್ಯೆ ಇತ್ತಲ್ವಾ ಅಂತ ಸಂಬಂಧ, ಶಬರಿ ರಾಮನ್ ಮಧ್ಯೆ ಇತ್ತಲ್ವಾ ಅಂತ ಸಂಬಂಧ, ನೆನ್ಪಿರ್ಲಿ. ಅಮ್ಮ ಮಗಳದು ಸೆಂಟಿಮೆಂಟ್ ಸೀನ್ ಮುಗ್ದಿದ್ರೆ ನಾನು ಮಾತಾಡ್ಬೋದಾ? ಸುಮಾ, ಈ ರೂಮ್ ಜೊತೆ ನಿನ್ಗೆ ಸ್ಪೆಷಲ್ ರಿಲೇಶನ್ಶಿಪ್ ಇದೆ, ನಿನಗ್ ನೆನ್ಪಿದ್ಯಾ? ಯಾಕೆ ನೆನ್ಪಿಲ್ಲ, ಚೆನ್ನಾಗೆ ನೆನ್ಪಿದೆ. ಸುಮಾ, ನೀನ್ ಮತ್ತೆ ಈ ಮನೆಗೆ ಬರ್ತೀನಿ ಅಂತ ಅನ್ಕೊಂಡಿದ್ಯಾ? ಇವರಿಬ್ರು ನಿನ್ಗೆ ಅಪ್ಪ ಅಮ್ಮನ ಸ್ಥಾನ ತುಂಬತಾರೆ ಅಂತ ನಿನಗ ಅನ್ಸುತ್ತಾ? ಖಂಡಿತ ಇಲ್ಲ ಅಪ್ಪು. ಇದನ್ನೇ ಕಣಮ್ಮ ವಿಧಿ ಅಂತ ಕರೆಯೋದು. ಸಮಯ ಅನ್ನೋದು ಹೇಗೆಲ್ಲ ಪರಿಸ್ಥಿತಿಗಳನ್ನ ಬದಲಾಯಿಸುತ್ತೆ ನೋಡು. ಇಲ್ಲಿ ಬದಲಾಗಿದ್ದು ಬರೀ ಪರಿಸ್ಥಿತಿ ಮಾತ್ರ ಅಲ್ಲ ಆಂಟಿ, ಸಂಬಂಧಗಳು ಕೂಡ. ನಿನ್ ಮಾತ್ ನಿಜ. ಈ ಹಿಂದೆ ಸುಮಾ ಈ ಮನೆಗೆ ಬಂದೋಗಿದ್ರು, ಗೆಸ್ಟ್ ಆಗಿ ಬಂದಿದ್ಲು. ಈಗ ಈ ಮನೆ ಮಗಳು ನನ್ ಮಗಳು. ಥ್ಯಾಂಕ್ಸ್ ಅಮ್ಮ. ಸುಮಾ, ಬಟ್ಟೆನೆಲ್ಲ ಈ ಬ್ಯಾಗಿಂದ ಈ ಬ್ಯಾಗ್ ಯಾಕೆ ಇಡ್ತಿದ್ಯಾ? ಕಬೋರ್ಡಲ್ಲಿ ಇಡಮ್ಮ. ಅಮ್ಮ, ನಾನು ಇನ್ನೇನು ಮೈಸೂರಿಗೆ ಹೋಗ್ಬೇಕಲ್ವಾ, ಅದಕ್ಕೆ ಪ್ಯಾಕ್ ಮಾಡ್ತಿದ್ದೆ. ಕಂದ, ಇವತ್ತಾರ ನೀನ್ ಈ ಮನೆಗೆ ಬಂದಿದ್ಯ, ಆಗ್ಲೇ ಈ ಅಮ್ಮನ್ನ ಬಿಟ್ಟೋಗೋ ಮಾತಾಡ್ತಾ ಇದೀಯ? ಅಮ್ಮ, ನಾನೇನ್ ಫಾರಿನ್ ಹೋಗ್ತಿದ್ದೀನ, ಇಲ್ಲ ಕರ್ನಾಟಕದಲ್ಲಿ ಇರೋ ಮೈಸೂರಿಗೆ ಹೋಗ್ತಿದ್ದೀನಿ. ಅದು ಅಲ್ಲದೆ ನಾನೇನ್ ಟ್ರಿಪ್ಗೆ ಹೋಗ್ತಿಲ್ಲ ಅಲ್ವಾ, IPS ಎಕ್ಸಾಮ್ ಕ್ರ್ಯಾಶ್ ಕೋರ್ಸ್ ಅಟೆಂಡ್ ಮಾಡಕ್ ಹೋಗ್ತಿದ್ದೀನಿ. ಬರೀ 15 ದಿನ ಅಷ್ಟೇ, ಅದ್ ಮುಗ್ದಿದ ತಕ್ಷಣ ನಿಮ್ ಹತ್ರ ಓಡ್ ಬಂದ್ಬಿಡ್ತೀನಿ. ಹೌದಾ? ಸರಿ, ಅದೇನೋ ಕೋರ್ಸ್ ಗೀರ್ಸು ಅಂತ ಇದೆಯಲ್ಲ, ಅದಕ್ಕೆ ಕಳಿಸ್ತಾ ಇದ್ದೀನಿ. ಅದ್ ಮುಗಿದ ತಕ್ಷಣ ಬೇಗ ಬಂದ್ಬಿಡ್ಬೇಕು. ಸರಿ ಅಮ್ಮ. ಸುಪ್ರಿಯಾ, ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ಚೇಂಜ್ ಆಗಿದೆ. ನೀಲು, ನಾನು ನಿನ್ನ ಫ್ರೆಂಡ್ ಸುಪ್ರಿಯಾ ಅಲ್ಲ, ಇನ್ ಮುಂದೆ ಸುಮಾ ಫ್ರೆಂಡ್ ಆಗೋ ಸುಪ್ರಿಯಾ. ಅದಕ್ಕೆ ಈ ವಿಷಯ ಅಲ್ಲ. ದಟ್ಸ್ ಗ್ರೇಟ್ ಸುಪ್ರಿಯಾ. ನಿನ್ನ ಮಾತು, ನಿನ್ನ ಕಾನ್ಫಿಡೆನ್ಸ್ ನೋಡ್ತಾ ಇದ್ರೆ ಯು ಆರ್ ಆಲ್ರೆಡಿ ಇನ್ ಟು ಕ್ಯಾರೆಕ್ಟರ್. ಪರಕಾಯ ಪ್ರವೇಶ ಮಾಡಾಗಿದೆ, ಜಸ್ಟ್ ಪರ್ಫಾರ್ಮೆನ್ಸ್ ಅಷ್ಟೇ ಬಾಕಿ. ಹೌದೌದು,
ಪರ್ಫಾರ್ಮೆನ್ಸ್ ಒಂದೇ ಬಾಕಿ, ಆದ್ರೆ ನನ್ನ ಜೊತೆಗೆ ನಮ್ಮ ಅಮ್ಮ ಕೂಡ ಸಾಥ್ ಇದ್ದಾರೆ. ಏನಂದೆ? ನಿನ್ ಜೊತೆ ನಿನ್ ತಾಯಿನೂ ಪರ್ಫಾರ್ಮೆನ್ಸ್ ಮಾಡ್ತಿದಾರ? ಯಾಕೆ ಭವಾನಿ, ನಿನ್ಗೆ ಈ ವಿಷಯ ಗೊತ್ತಿರ್ಲಿಲ್ವಾ? ಗೊತ್ತಿಲ್ಲ ರೀ. ಇರು, ಸುಪ್ರಿಯಾ ಅವ್ರ ಅಮ್ಮನ್ನ ಕರಿತೀನಿ. ಮಲ್ಲಮ್ಮ ಮಲ್ಲಮ್ಮ ಮಲ್ಲಮ್ಮ. ಹಂಗ್ ನೋಡಿರಿ, ನಾನ್ ಯಾರು ಅಂತ ತಿಳಿಲಿಲ್ವೇ? ಭವಾನಿ, ಇವ್ರೇ ಸುಪ್ರಿಯಾ ಅವ್ರ ಅಮ್ಮ ಮಲ್ಲಮ್ಮ ಅಂತ. ಇವಳು ಸುಪ್ರಿಯಾ ತಾಯಿ ಅಂತ ನಾನ್ ನಂಬೇಕ? ನಂಬಲೇಬೇಕು, ಯಾಕೆಂದ್ರೆ ನಾವು ಮಾಡ್ತಿರೋ ಈ ಸ್ಕಿಟ್ ಅಲ್ಲಿ ಇವರೇ ಸುಪ್ರಿಯಾ ತಾಯಿ ಮಲ್ಲಮ್ಮ. ಹಲೋ. ಎಸ್ ಸರ್. ಅಭಿನಯ ಶಾರದೆ, ನಿಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೇಕು. ನಾನು ನಾಟಕದಾಗೆ ಎಂತಂತ ಪಾರ್ಟ್ ಮಾಡಿದೀನಿ, ಈ ಅಮ್ಮನ ಪಾರ್ಟು ಯಾವ ಲೆಕ್ಕ ಬಿಡಿ. ಚಿಂದಿ ಚಿಂದಿ ಉಡಾಯಿಸ್ಬಿಡ್ತೀನಿ. ಸುಪ್ರಿಯಾ, ನಿಮ್ಮ ಮಮ್ಮಿ ನಿನ್ಗಿಂತ ಫಾಸ್ಟ್ ಇದ್ದಾರೆ. ಸುಪ್ರಿಯಾ, ಈ ಕಿನಿ ತಗೋ. ನೀವಿಬ್ರು ಇರೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದೀವಿ. ಇನ್ನೇನಿದ್ರು ನೀವಿಬ್ರು ಅಲ್ಲಿ ಹೋಗಿ ಅಡ್ಜಸ್ಟ್ ಆಗ್ಬೇಕು. ಯಾಕೆ ಅಂಕಲ್? ಆ ಮನೆ ಅಡ್ಜಸ್ಟ್ ಮಾಡ್ಕೊಳ್ಳೋ ತರ ಇಲ್ವಾ? ಇದೆ, ಆದ್ರೆ ಸ್ವಲ್ಪ ಪುಟ್ಟು ಮನೆ. ಅನ್ನಂಗೆ ಅಂಕಲ್, ಅಲ್ಲಿ ಹೋಗಿ ಉಳ್ಕೊಳ್ಳಕ್ಕೆ ಎಲ್ಲ ತರ ವ್ಯವಸ್ಥೆನೂ ಮಾಡಿದ್ದೀನಿ. ಹೊಸ ಸಿಮ್ಮು, ಬೇಸಿಕ್ ಸೆಟ್ಟು, ಒಬಿಲೈನ್ ಕಾಲ್ ಡ್ರೆಸ್ಸು, ಎಲ್ಲ ತರದ್ದು ಅರೇಂಜ್ಮೆಂಟ್ ಆಗಿದೆ. ವೆರಿ ಗುಡ್, ವೆರಿ ಗುಡ್ ಸುಪ್ರಿಯಾ. ನೀನ್ ಹೋಗ್ತಿರೋ ಸ್ಪೀಡು, ಮಾಡ್ತಿರೋ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ 100% ದಿಸ್ ಶೋ ವಿಲ್ ಬಿ ರಾಕಿಂಗ್. ಸುಪ್ರಿಯಾ, ನೀನ್ ಫಸ್ಟ್ ಮಿಷನ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿರೋ ಪ್ರತಿಫಲವಾಗಿ ನಾನ್ ನಾಳೆ ಆ ವಿಕ್ರಮ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಡೋಂಟ್ ವರಿ ನೀಲು, ನನ್ನ ಎರಡನೇ ಮಿಷನ್ ಆಪರೇಷನ್ ಸುಮಾ, ಅದರಲ್ಲೂ ಸಕ್ಸಸ್ ಆಗೆ ಆಗ್ತೀನಿ. ಅಂಬಿ, ಇನ್ನೊಂದು ಖುಷಿ ವಿಚಾರ ಹೇಳಿದ್ರೆ ನೀನ್ ನನ್ಗೆ ಏನ್ ಕೊಡ್ತೀಯಾ? ಖುಷಿ ವಿಚಾರ ಹೇಳಿದ್ರೆ ಮಾತ್ರ ನಿಂಗೆ ಏನಾರ ಕೊಡಿಸ್ತೀನ? ನೀನ್ ಸುಮ್ನೆ ಕೇಳಿದ್ರೆ ಕೊಡಿಸ್ತೀನಪ್ಪ, ಹೋಗ್ಲಿ ವಿಷಯ ಏನ್ ಹೇಳು. ನಿನ್ ಹತ್ರ ಯಾವ ಮಾತನು ಎಳಿಯಂಗೆ ಇಲ್ಲ ನೋಡು, ಸೆಂಟಿಮೆಂಟಲ್ ಆಗಿ ಲಾಕ್ ಮಾಡ್ಕೊಂಡ್ಬಿಡ್ತೀಯ. ಅಂಬಿ, ಇನ್ ಎರಡು ದಿನದಲ್ಲಿ ನಮ್ ಲೇಡಿ ಇನ್ಸ್ಪೆಕ್ಟರ್ದು ಇನ್ನೆರಡು ದಿನದಲ್ಲಿ ನಮ್ ಸುಮಾ ಬರ್ಡೇ ಕಣೋ.
ಅಪ್ಪೋ ಏನ್ ಅನ್ಯಾಯ ಇದು. ಇಂಥ ಟೈಮಲ್ಲೇ ಮೈಸೂರ್ ಗೊಂಟವ್ರು ನೋಡು, ಅವ್ರ ಹುಟ್ಟು ಹಬ್ಬ ಹೆಂಗ ಆಚರಿಸೋದ? ಅಂಬಿ, ಅದಕ್ಕೆ ಚಿಂತೆ ಮಾಡ್ತೀಯ? ವಸಂತ ಅವರು ನನಗೆ ಕಾಲ್ ಮಾಡಿದ್ರು, ಎಲ್ಲರೂ ನಾಳೆ ಸಂಜೆನೆ ಮೈಸೂರಿಗೆ ಬನ್ನಿ, ನಾವು ಅವಳಿಗೆ ಸರ್ಪ್ರೈಸ್ ಕೊಡೋಣ, ಎಲ್ಲರೂ ಸೇರಿ ಅವಳ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದ್ರು. ಅಂಟ ಮನೆ ಹುಟ್ಟು ಹಬ್ಬ ಆಚರಿಸಮ್ಮ ಅಂತ ಹೇಳೋಣ ಅಂದ್ಮೇಲೆ ಜಮಾಯಿಸದೆ. ಆದ್ರೆ ಅಪ್ಪು, ನನ್ನ ಹುಟ್ಟು ಹಬ್ಬಕ್ಕೆ ಸುಮಾರು ಬೋಸ್ ಅಂದಾಗೆ ಪ್ಲಾನ್ ಮಾಡಿ ಸೊಪ್ಪು ರೈಸ್ ಕೊಟ್ಟಿದ್ರು. ಅದ ಏ ದಡ್ಡ, ಅದು ಸರ್ಪ್ರೈಸು, ಗೀ ರೈಸು, ಎಗ್ ರೈಸು ಅಲ್ಲ, ಸರ್ಪ್ರೈಸ್. ಅದೇ ಇವಾಗ ನಂಗೆ ತಿಕ್ಕ ಹತ್ತಿಸ್ಬೇಡ, ಏನೋ ಒಂದು ಅದೇ ನಾನು ಹೇಳಿದ್ದು. ಅದೇ ಈ ಕಡಿಮೆ ಟೈಮಲ್ಲಿ ಅದು ಮೈಸೂರಲ್ಲಿ ಅದು ಅಂಟಮ್ಮನ ಮುಂದೆ ನಾನು ಏನ್ ಪ್ಲಾನ್ ಮಾಡಕ್ಕಾಗಿದೆ? ನಾನು ಏನ್ ಸರ್ಪ್ರೈಸ್ ಕೊಡಕ್ಕಾಗ್ತದೆ? ಯಾರಿದ್ರೆ ಏನಂತೆ, ನೀನೇನು ಯೋಚನೆ ಮಾಡ್ಬೇಡ. ನೀನು ಯೋಚನೆ ಮಾಡಕ್ಕೆ ಇವತ್ತು ಒಂದಿನ ಪೂರ್ತಿ ನಿನ್ನ ಹತ್ರ ಟೈಮ್ ಇದೆ. ಆರಾಮಾಗಿ ಯೋಚನೆ ಮಾಡಿ ಅವಳಿಗೆ ಏನ್ ಸರ್ಪ್ರೈಸ್ ಕೊಡ್ಬೇಕು ಅಂತ ಪ್ಲಾನ್ ಮಾಡು. ಅದೇನ್ ಕೊಡೋದ ಏನೋ ಹೋಗುವಪ್ಪು. ಅದೇ ಏನಾರ ಮಗಂದು ನಾನು ಮತ್ತೆ ಸುಮಾರು ಇಬ್ರೇ ಇದ್ವಿ ಅನ್ಕೋ, ಜಮಾಯಿಸ್ಬಿಡ್ತಾ ಇದ್ದೆ. ನಾನ್ ಕೊಡೋ ಸರ್ಪ್ರೈಸ್ ಅನ್ನ ಹೋಗ್ಬಿಟ್ಟು ಸುಮಾರು ಹಂಗೆ ಕಳೆದು ಬಿದೋಗಿರೋರು. ನೀನ್ ಇದೆಯಲ್ಲ, ನೀನು ಒಂದ್ ದೊಡ್ಡ ಮಹಾನ್ ಸ್ವಾರ್ಥಿ ಕಣೋ. ಥ್ಯಾಂಕ್ ಯು. ಯಾಕೆ ಹಂಗ್ ಬೈತಾ ಇದೀಯ? ಮತ್ತಿನ್ನೇನು, ನಾವೆಲ್ಲರೂ ಸೇರಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂದ್ರೆ ನೀನು ನಾನು ಸುಮ ಇಬ್ರೆ ಇದ್ರೆ ಚೆನ್ನಾಗಿರೋದು ಅಂತ ಹೇಳ್ತಿದೀಯಲ್ಲ, ಇದು ಸ್ವಾರ್ಥ ಅಲ್ಲ ಇನ್ನೇನು. ದಡಿ, ಇದನ್ನೇ ನೀನ್ ತಪ್ಪು ತಿಳ್ಕೊಂಡಿರೋದು. ನಾನೇನ್ ಹೇಳಕ್ ಬಂದೆ ಗೊತ್ತಾ, ನಾವಿಬ್ರೆ ಏನಾದ್ರೂ ಇದ್ದು ಹುಟ್ಟದಬ್ಬ ಆಚರಿಸಿರೋ ಖುಷಿಲಿ ಅವ್ರ ಮನ್ಸೊಳಗಡೆ ಇರೋ ಮಾತೇನಾದ್ರೂ ಈಚೆಕ್ ಬತ್ತದೇನೋ ಅಂತ. ಗೊತ್ತಾಯ್ತು ಗೊತ್ತಾಯ್ತು, ಯಾವಾಗ ನಮ್ಮ ಆಂಜನೇಯನ್ ಭಕ್ತ ನಾವಿಬ್ರೆ ಇದ್ರೆ ಚೆನ್ನಾಗಿರೋದು ಅಂತ ಹೇಳದ್ನೋ, ಆಗ್ಲೆ ನಿನ್ ಮನ್ಸಿನ ಮಾತು ಏನು ಅಂತ ನನಗ್ ಅರ್ಥ ಆಯ್ತು. ಕಳ್ಳ, ಸೈಲೆಂಟ್ ಆಗಿ ಇಬ್ರೆ ಪಾರ್ಟಿ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ಯಾ? ಅದು ನಮ್ಮನ್ನೆಲ್ಲ ಬಿಟ್ಟು. ಹಂಗೆಲ್ಲ ಏನಿಲ್ಲಪ್ಪ. ಗೊತ್ತಾಯ್ತು ಬಿಡಿ ಸರ್, ಬ್ರಹ್ಮಚಾರಿ ಬಜರಂಗಿ ಭಕ್ತ ಯಾವತ್ ಲವ್ ಅಲ್ಲಿ ಬಿದ್ನೋ ಆವತ್ತೆ ನಿನ್ ಇಡೀ ಜಾತಕ ನನಗ್ ಗೊತ್ತಾಯ್ತು. ನಾನೇನೇನೋ ಹೇಳ್ತಿಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ. ನಾನು ಜಂಬುಕ್ಕೋಸ್ಕರ ಹೇಳ್ತಿಲ್ಲ, ಸುಮಾರ್ಗಿರೋ ಒಳ್ಳೆ ಮನ್ಸಿಗೆ ಅವ್ರ ಎಲ್ರ ಮ್ಯಾಗ ತೋರ್ಸೋ ಕಾಳಜಿಗೆ ಭೂಮಿ ಮೇಲೆ ಅವನ್ ಎಂತ ಗಂಡ ಇದಾನೆ ಆಗಿರ್ಲಿ ಅವ್ರ ಮ್ಯಾಗ ಪ್ರೀತಿ ಹುಟ್ಟೆ ಬಿಡ್ತದೆ. ನನ್ಗೂ ಸುಮಾ ಬಗ್ಗೆ ಗೊತ್ತು ಅಂಬಿ, ಅಂತ ಒಳ್ಳೆ ಮನ್ಸಿರೋ ಹುಡುಗಿ ನಿನಗ್ ಸಿಕ್ಕಿದ್ದು ನಿನ್ ಪುಣ್ಯ. ನಿನ್ ಪ್ರೀತಿ ಸಕ್ಸಸ್ ಆಗ್ಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೋತೀನಿ. ಮಾತ್ ಕೇಳಿ ಸಖತ್ ಖುಷಿ ಆಯ್ತು. ಈ ಖುಷಿನ ಹಾಗೆ ಇಟ್ಕೋ, ನಾಳೆ ನಾವು ಮೈಸೂರಿಗೆ ಹೋಗಿ ಸುಮಾ ಬರ್ಡೇ ಸೆಲೆಬ್ರೇಟ್ ಮಾಡೋವರೆಗೂ ಹೀಗೆ ಖುಷಿ ಖುಷಿಯಾಗಿರು.